ನಮಸ್ಕಾರ. ನಿಮಗೆಲ್ರಿಗೂ ಶುಭ ಮುಂಜಾನೆ. ಧನ್ವಿ ಇವಾಗ UKG ಹೊಸ ಸ್ಕೂಲ್ನಲ್ಲಿ ಇವತ್ತು ಅವಳ ಮೊದಲನೇ ದಿನ. ಬನ್ನಿ ಅವಳಿಗೆ ಸ್ನ್ಯಾಕ್ಸ್ ಬಾಕ್ಸ್ ಪ್ಯಾಕ್ ಮಾಡೋಣ. ಅವಳ ಫೇವ್ರೆಟ್ ರವೆ ಇಡ್ಲಿ ಬೇಬಿ ಇಡ್ಲಿ ಸೈಜಲ್ಲಿ ಮಾಡಿಕೊಡ್ತಾಯಿದ್ದೀನಿ. ಜೊತೆಗೆ ಅವಳ ಫೇವ್ರೆಟ್ ಮ್ಯಾಂಗೋ ಫ್ರೂಟ್ನ ಹೀಗೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇವತ್ತಿನ ಸ್ನ್ಯಾಕ್ಸ್ ತುಂಬ ಸಿಂಪಲ್ಲಾಗಿ ಕೊಡ್ತಾಯಿದ್ದೀನಿ. ಹಾಗೆ ಅವಳದು ಹಾಫ್ ಡೇ ಇರೋದ್ರಿಂದ ಓನ್ಲಿ ಸ್ನ್ಯಾಕ್ಸ್. ಇನ್ ಫ್ಯೂಚರಲ್ಲಿ ಅವಳ ಲಂಚ್ ಬಾಕ್ಸ್ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ. ಮಕ್ಕಳಿಗೆ ಇಷ್ಟ ಆಗುವಂಥ ಸಿಂಪಲ್ಲಾಗಿ ಮಾಡುವಂಥ ಸ್ನ್ಯಾಕ್ಸ್ಗಳು ಮತ್ತು ಲಂಚ್ ಐಡಿಯಾಗಳಿಗೆ ನನ್ನ ಈ ಒಂದು ಪೇಜ್ನ ಫಾಲೋ ಮಾಡೋದನ್ನು ಮರಿಬೇಡಿ. ನಾಳೆ ಮತ್ತೆ ಸಿಗೋಣ. ನಮಸ್ಕಾರ.